ಇಂದೇ ಡೌನ್ಲೋಡ್ ಮಾಡಿ ಮತ್ತು ನಿಮ್ಮ ನೆಚ್ಚಿನ ಶೋಗಳನ್ನು ಆನಂದಿಸಿ. ಅಕ್ರೆ, ಚಿಂತೆ ಮಾಡ್ಬೇಡಿ. ಕಷ್ಟ ಆಗತ್ತೆ ನಿಜ, ಆದ್ರೆ ಅನ್ಯಾಯ ಆಗ್ತಾ ಇರ್ಬೇಕಾದ್ರೆ ಸುಮ್ಮನೆ ಕುತ್ಕೊಂಡಿರ್ಬಾರ್ದು. ಅದ್ರ ವಿರುದ್ಧ ಎದ್ದು ನಿಂತು ಮನುಷ್ಯ ಅಂದ್ಮೇಲೆ ತಾಳ್ಮೆ ಇರಬೇಕು. ನೀನ್ ಈ ರೀತಿ ಇದ್ರೆ ಹೇಗೆ? IAS IPS ಮುಗಿಸ್ಕೊಂಡು ನಿನ್ ಡ್ಯೂಟಿನ ಹೇಗ್ ಮಾಡ್ತೀಯ ನೀನು? ಈ ಆಟಿಟ್ಯೂಡ್ ಇಟ್ಕೊಂಡ್ರೆ ಏನು ಮಾಡಕ್ ಆಗಲ್ಲ. ಚಿಕ್ಕ ವಯಸ್ಸಾಗಿಲ್ಲ, ನಿಂಗೆ ಮೂರ್ಖತೆ ವಯಸ್ಸಾಗಿದೆ. ಮಮ್ಮಿ, ಮೂರ್ಖತೆ ವಯಸ್ಸು ಅಷ್ಟೇ ಆಗಿರೋದು. ಸುಮ್ನಿರ್ತೀರ ತಾವು? ಸರಿ ಮಮ್ಮಿ. ನೋಡು ನೋಡು, ನಿನ್ಗಿಂತ ಅವನೇ ಎಷ್ಟೋ ವಾಸಿ. ಅವನಾ? ಹೇಳಿದ್ರೆ ಅರ್ಥ ಆದ್ರೂ ಮಾಡ್ಕೋತಾನೆ. ಥ್ಯಾಂಕ್ಸ್ ಮಮ್ಮಿ, ಥ್ಯಾಂಕ್ಸ್ ಫಾರ್ ಯುವರ್ ಕಾಂಪ್ಲಿಮೆಂಟ್. ಕಾಂಪ್ಲಿಮೆಂಟ್ಸು ಇಲ್ಲ, ಎಂತದೂ ಇಲ್ಲ. ಸುಮ್ನೆ ಬಾಯಿ ಮಾತು ಕೇಳಿದೆ ಅಷ್ಟೇ. ಏನ್ ಮಮ್ಮಿ, ಈಗ ತಂದ್ರೆ ಹೊಡೆದ್ರೆ ನನ್ನ ಅಷ್ಟ್ ಬೇಗ ತರ್ಲಿ ಅಂತ ಇದ್ದೀರಾ? ಬುದ್ಧಿವಂತ ಹೇಳಿದ್ದು ನಾನೇ, ತರಲೆ ಅಂತ ಹೇಳಿದ್ ನಾನೇ, ಈಗ ಸುಮ್ನಿರು ಅಂತ ಹೇಳ್ತಿರೋದು ನಾನೇ. ಸ್ವಲ್ಪ ಸೀರಿಯಸ್ನೆಸ್ ಇಲ್ಲ ನಿನ್ಗೆ. ಇಬ್ರು ಕಟ್ಕೊಂಡು ಅಲ್ಲ ಮೇಡಮ್, ಇಡೀ ಬೆಂಗಳೂರಲ್ಲಿ ನಿಮ್ಮೊಬ್ರದೇ ನಮ್ಮ ಮನೆ ಇರೋದಂತ ದೊಡ್ಡದಾಗಿ ಹೇಳಿದ್ರಲ್ಲ, ಈಗ ಏನ್ ಪ್ಲಾನ್ ಇಟ್ಕೊಂಡಿದ್ದೀರಾ? ಎಲ್ಲಿಗೆ ಹೋಗ್ತೀರಾ? ಅದು ನೀವೇನು ಅನ್ಕೊಳಲ್ಲ ಅಂತಂದ್ರೆ ಅಪ್ಪ ಮನೆ ಮಾಡಿಟ್ಟಿದಾರಲ್ಲ, ಅಲ್ಲಿಗೆ ಹೋಗ್ಬಿಡಲ್ವಾ? ಸೂಪರ್ ಮಲ್ಲಿ, ಅಲ್ಲಿಗೆ ಹೋಗೋಣ. ಬೆಸ್ಟ್ ಅದು. ನಾವಲ್ಲಿ ಹೋದ ತಕ್ಷಣ ನಾವು ಈ ಊರಿಗೆ ಬಂದಿದೀವಿ ಅಂತ ಎಲ್ರಿಗೂ ಗೊತ್ತಾಗ್ಬಿಡುತ್ತೆ. ಅಲ್ಲಿಗೆಲ್ಲ ಸರಿ ಹೋಗುತ್ತಲ್ವಾ? ಅಲ್ವಾ? ಹಿಂದೆ ಮುಂದೆ ನೋಡ್ದೇನೆ ಮಾತಾಡ್ತೀಯ. ನಿಮ್ಗೆ ಏನ್ ತಾನೇ ಹೇಳೋದು? ಈಗ ಹೋದ ತಕ್ಷಣ ನಮಗೆ ಬಾಡಿಗೆ ಯಾರು ಮನೆ ಕೊಡ್ತಾರೆ? ಅಕ್ಕರೆ ಟೆನ್ಷನ್ ನಹಿಲೇನಕ್ಕ. ನಮ್ಗೆ ಈ ಮನೆ ಕೊಡ್ಸಿದ್ಯಾರು? ಕಾವೇರಿ ಅಕ್ಕ ತಾನೆ. ಅವ್ರ ಹತ್ರ ಕೇಳಿದ್ರೆ ಇನ್ನೊಂದು ಐಡಿಯಾ ಕೊಡ್ತಾರೆ. ಅವ್ರು ನಮ್ ಕೈ ಬಿಡಕ್ಕಿಲ್ಲ. ಬೇಡ, ಅವಳಿಗೆ ತೊಂದರೆ ಕೊಡೋದು ಬೇಡ. ಅಯ್ಯೋ ಸುಮ್ಮನೆ ಇರಕ್ರೆ, ಅವ್ರಿಗೊಂದು ಫೋನ್ ಮಾಡ್ಬಿಡ್ತೀನಿ. ಮಲ್ಲಿ, ನಾನು ಬೇಡ ಅಂತ ಹೇಳ್ತೀನಿ. ಥ್ಯಾಂಕ್ ಯು ಡಾರ್ಲಿಂಗ್. ಡಾರ್ಲಿಂಗ್, ಈ ಸತಿ ನಾನು ನಿನಗೆ ಹೆಲ್ಪ್ ಮಾಡೀನಿ. ನೆಕ್ಸ್ಟ್ ಟೈಮು ನೀನ್ ನನಗೆ ಹೆಲ್ಪ್ ಮಾಡ್ಬೇಕಾಯ್ತಾ? ಡೀಲ್. ಹೇಳುವಲ್ಲಿ ಏನಾಯ್ತು? ಕಾವೇರಿ ಅಕ್ಕ, ಇದೊಂದು ಸಮಸ್ಯೆ ಆಗ್ಬಿಟ್ಟಿದೆ. ಅದು ನಮಗೂ ಮತ್ತೆ ಓನರ್ಗೂ ಜಗಳ ಆಗೋಯ್ತು. ಅದಕ್ಕೆ ಓನರು ನಮ್ಮನ್ನ ಮನೆಯಿಂದ ಆಚೆ ಹಾಕಿದ್ದಾರೆ. ಅಂದ್ರೆ ಆಲ್ರೆಡಿ ಮನೆ ಖಾಲಿ ಮಾಡ್ಬಿಟ್ರಾ? ಇವಾಗ ನಮ್ಮ ಹತ್ರ ಮನೆನೇ ಇಲ್ಲ. ನಾವು ಬೀದಿ ಪಾಲಾಗ್ಬಿಟ್ಟಿದೀವಿ. ಕ್ಷಮಿಸಿ ಅಕ್ಕ, ನೀವೇನೋ ಒಳ್ಳೆ ಮನೆ ಅಂತಾನೆ ಕೊಡ್ಸಿದ್ರಿ. ಮನೇನೂ ಒಳ್ಳೇದೆ, ಆದ್ರೆ ಓನರ್ ಸರಿ ಇಲ್ಲ. ಎಲ್ಲ ನಿಂದೆ ಕಿತಾಪತಿ ಅಂತ ಅರ್ಥ ಆಯ್ತು. ಅಲ್ಲ ಮಲ್ಲಿ, ಸಖತ್ ಖತರ್ನಾಕ್ ಇದೆಯಾ ನಿನ್ ಮಾತ್ರ. ಹ್ಞೂ ಅಕ್ಕ, ಹ್ಞೂ. ಅಮೃತಧಾರೆ, ನನ್ನ ಅಮೃತಧಾರೆ.